ಬಾಹುಬಲಿ ಖ್ಯಾತಿಯ ನಟ ಪ್ರಭಾಸ್ ಸಾಹೋ ಚಿತ್ರದ ಮೂಲಕ ಬಾಲಿವುಡ್ಗೆ ಲಗ್ಗೆ ಇಟ್ಟಿದ್ದಾರೆ. ಎಲ್ಲ ಅನ್ಕೊಂಡಂತೆ ಆದರೆ ಅನುಷ್ಕಾ ಶೆಟ್ಟಿ ಕೂಡ ಬೀಟ್ ಡೌನಲ್ಲಿ ಇಷ್ಟೊತ್ತಿಗಾಗಲೇ ಮಿಂಚಬೇಕಾಗಿತ್ತು. ಆದರೆ ಅದ್ಯಾಕೋ ಮನ್ಸು ಮಾಡದ ಅನುಷ್ಕಾ ಬಂದಿರೋ ಅವಕಾಶಗಳನ್ನೆಲ್ಲ ತಳ್ಳಿ ಹಾಕ್ತಾ ಇದ್ದಾರೆ. ಇದಕ್ಕೆ ಕಾರಣ ಸ್ನೇಹಿತ ಪ್ರಭಾಸ್ ಅನ್ಲಾಗ್ತಿದೆ. ಅನುಷ್ಕಾ ಶೆಟ್ಟಿ ಯಾಕೆ ಬೀಟ್ ಡೌನ್ ಪ್ರವೇಶಿಸಬಾರ್ದು, ಅನುಷ್ಕಾಳನ್ನು ಬಿಗ್ ಇಂಡಸ್ಟ್ರಿಗೆ ಕಾಲಿಡಲು ಪ್ರಭಾಸ್ ಏನಕ್ಕೆ ಬಿಡ್ತಿಲ್ಲ ಅನ್ನೋ ಕುತೂಹಲ ಈಗ ಎಲ್ಲರನ್ನ ಕಾಡ್ತಾ ಇದೆ. ಅದಕ್ಕೀಗ ಉತ್ತರ ಸಿಕ್ಕಿದ್ದು ಕಾರಣ ಕೇಳಿದ್ರೆ ಇವರಿಬ್ಬರು ಬಗ್ಗೆ ಮತ್ತಷ್ಟು ಅನುಮಾನ ಹೆಚ್ಚಾಗುತ್ತೆ. ಹೌದು, ಅನುಷ್ಕಾ ಶೆಟ್ಟಿ ಹಿಂದಿ ಸಿನಿಮಾ ಮಾಡಿದ್ರೆ ಅದು ಪ್ರಭಾಸ್ ಜೊತೆಯಲ್ಲೇ ಇರಬೇಕು ಅನ್ನೋದು ಪ್ರಭಾಸ್ ಇಚ್ಛೆ ಆಗಿದೆಯಂತೆ. ಹೀಗಾಗಿ ಅನುಷ್ಕಾ ಕೂಡ ಬಂದಿರೋ ಆಫರ್ಗಳನ್ನೆಲ್ಲ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಅನುಷ್ಕಾ ಶೆಟ್ಟಿ ಮತ್ತು ಪ್ರಭಾಸ್ ಉತ್ತಮ ಸ್ನೇಹಿತರಾಗಿದ್ದು ಅನುಷ್ಕಾ ಸಿನಿಮಾಗಳ ಬಗ್ಗೆ ಪ್ರಭಾಸ್ ಹೆಚ್ಚು ಕಾಳಜಿ ವಹಿಸ್ತಾರಂತೆ. ಅನುಷ್ಕಾ ಅಭಿನಯದ ಭಾಗಮತಿ ಚಿತ್ರದ ಶೂಟಿಂಗ್ ಸೆಟ್ಗೆ ಹೋಗಿದ್ದ ಪ್ರಭಾಸ್ ಸಿನಿಮಾ ಹೇಗೆ ಸಾಗಿದೆ ಅಂತ ವಿಚಾರಿಸಿದರು. ಭಾಗಮತಿ ಟ್ರೇಲರ್ ಬಿಡುಗಡೆ ಆದಾಗ ಪ್ರತಿ ಸಿನಿಮಾಗಳಲ್ಲೂ ಹೊಸ ರೀತಿಯ ಪ್ರಯೋಗ ಮಾಡೋದ್ರಲ್ಲಿ ಅನುಷ್ಕಾ ಶೆಟ್ಟಿ ಯಾವಾಗಲೂ ಮೊದಲಿಗರಾಗಿರ್ತಾರೆ, ಗುಡ್ ಲಕ್ ಸ್ವೀಟಿ ಹಾಗೂ ಚಿತ್ರತಂಡಕ್ಕೆ ಶುಭವಾಗಲಿ ಅಂತ ಕಮೆಂಟ್ ಮಾಡಿದರು. ಸದ್ಯ ಸಾಹೋ ಚಿತ್ರದಲ್ಲಿ ಪ್ರಭಾಸ್ ಅಭಿನಯಿಸ್ತಾ ಇದ್ದಾರೆ. ಈ ಫಿಲಂ ಹಿಂದಿ, ತಮಿಳ್, ತೆಲುಗು ಭಾಷೆಯಲ್ಲಿ ಮೂಡಿ ಬರ್ತಾ ಇದೆ. ಶ್ರದ್ಧಾ ಕಪೂರ್ ಈ ಚಿತ್ರಕ್ಕೆ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ಈ ಚಿತ್ರದಲ್ಲಿ ನೀಲ್ ನಿತಿನ್ ಮುಖೇಶ್ ಕೂಡ ಕಾಣಿಸ್ಕೋತಾ ಇದ್ದಾರೆ. ಇದು ಪ್ರಭಾಸ್ ಅಭಿನಯದ ಮೊದಲ ಬಾಲಿವುಡ್ ಸಿನಿಮಾ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಧ್ರುವ ಸರ್ಜಾ. ಫಿಲ್ಮಿಬೀಟ್ ನಮ್ಮ ಎಲ್ಲ ರಿವ್ಯೂಸೇ ಆಗಿರ್ಬೋದು, ನಿಮಗೆ ಅಪ್ಡೇಟ್ಸ್ ಏನೇ ಆಗಿದ್ರೂ ಫಿಲ್ಮಿಬೀಟಲ್ಲೇ ಇದೆ. ಸೊ ನೀವೆಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್. ಜಯ ಆಂಜನೇಯ.